ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದಲ್ಲಿ ನಾರ್ತ್ ಈಸ್ಟ್ ಅಂತ ಹೇಳಿದ್ರೆ 8 ರಾಜ್ಯಗಳಿದ್ದಾವೆ. ಸಿಕ್ಕಿಂ, ಅಸ್ಸಾಂ, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ಮಿಜೋರಾಂ, ಮಣಿಪುರ್, ತ್ರಿಪುರ ಮತ್ತೆ ಮೇಘಾಲಯ. ಕಳೆದ 3 ತಿಂಗಳಿಂದ ದಿನ ಬೆಳಗಾದ್ರೆ ಮಣಿಪುರ್ ನ್ಯೂಸ್ ಅಲ್ಲಿದೆ, ಅಂಡ್ ಫಾರ್ ಆಲ್ ದ ರಾಂಗ್ ರೀಸನ್ಸ್. ಮಣಿಪುರಿನ ವೈಲೆನ್ಸ್ ಯಾಕೆ ನಡೀತಿದೆ ಅಂತ ಹೇಳಿ ನಾನು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ, ಮಣಿಪುರದ ಟೋಪೋಗ್ರಫಿ, ಜಿಯೋಗ್ರಫಿ, ಡೆಮೋಗ್ರಫಿ ಇದೆಲ್ಲವನ್ನು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಹಂಗೆ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಮಾಹಿತಿಗಳನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ಳೋಣ. ಮಣಿಪುರ್ ಅಂತ ಹೇಳಿದ್ರೆ ಸಾಧಾರಣ 2,500 ವರ್ಷದ ಇತಿಹಾಸ ತಗೊಂಡ್ರೆ, ಮೈತೈ ಕಮ್ಯುನಿಟಿಯವರು ಬೇಸಿಕಲಿ ಮಣಿಪುರದವರು. ಅಂದ್ರೆ ಮಣಿಪುರ ಅಂತ ಹೇಳಿ ಏನಿದೆ ಅಲ್ಲಿ ಎಸ್ಟಾಬ್ಲಿಷ್ ಆಗಿದ್ದವರು ಮೈತೈ ಕಮ್ಯುನಿಟಿಯವರು. ಆದ್ರೆ ನಾಗಾಸ್ ಅಕ್ಕಪಕ್ಕದ ಗುಡ್ಡಗಳಲ್ಲಿ ಎಸ್ಟಾಬ್ಲಿಷ್ ಆಗಿರ್ತಾರೆ, ಅವ್ರು ಆವಾಗವಾಗ ಮೈತೈ ಕಮ್ಯುನಿಟಿ ಮೇಲೆ ರೇಡ್ ಮಾಡ್ತಿರ್ತಾರೆ. ನೀವು ಮಣಿಪುರ್ ಸ್ಟೇಟ್ ನ ನೋಡಿದ್ರೆ ಅದು ಇಂಫಾಲ್ ವ್ಯಾಲಿ ಏನಿದೆ ಅದು 10% ಏರಿಯಾ ಬರುತ್ತೆ, ಅದ್ರ ಸುತ್ತಲೂ ಗುಡ್ಡ ಇದೆ ಅದು 90% ಏರಿಯಾ ಬರುತ್ತೆ. ಈ 10% ಜಾಗದಲ್ಲಿ ಮೈತೈ ಕಮ್ಯುನಿಟಿಯವರು ಮುಂಚೆಯಿಂದನೂ ಎಸ್ಟಾಬ್ಲಿಷ್ ಆಗಿರುವಂತದ್ದು. ಈ ಗುಡ್ಡಗಾಡು ಪ್ರದೇಶದಲ್ಲಿ ಬೇರೆ ಬೇರೆ ಟ್ರೈಬಲ್ ಕಮ್ಯುನಿಟಿಯವರು ಎಸ್ಟಾಬ್ಲಿಷ್ ಆಗಿರ್ತಾರೆ. ನಾಗಾಸ್ ಮಾತ್ರ ಅಲ್ಲ, ಸಣ್ಣ ಪುಟ್ಟ ಬೇರೆ ಬೇರೆ ಟ್ರೈಬಲ್ ಕಮ್ಯುನಿಟಿಗಳು ಇದ್ದಾವೆ. ಆದ್ರೆ 1762ನಲ್ಲಿ ಆಗಿನ ರಾಜ ಜೈಚಂದ್ ಅಂತ ಹೇಳಿ ಮೈತೈ ಕಮ್ಯುನಿಟಿಯ ರಾಜ ಏನ್ ಮಾಡ್ತಾನೆ, ಬ್ರಿಟಿಷ್ ನ ಅಪ್ರೋಚ್ ಆಗ್ಬಿಟ್ಟು ನಮ್ಗೆ ಮ್ಯಾನ್ಮಾರ್ ಅಥವಾ ಬರ್ಮಾದಿಂದ ಅವ್ರಿಗೆ ನಮ್ಗೆ ಇನ್ವೇಷನ್ ಆಗ್ತಿರುತ್ತೆ, ಸೊ ನಮಗ್ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಬ್ರಿಟಿಷ್ ಏನ್ ಮಾಡ್ತಾರೆ, ಮ್ಯಾನ್ಮಾರ್ ಬಾರ್ಡರ್ ಅಲ್ಲಿ ಇದ್ದ ಕುಕಿಚಿನ್ ಟ್ರೈಬ್ಸ್ ಅನ್ನ ತಗೊಂಡ್ಬಂದು ಮಣಿಪುರ್ ಫುಟ್ ಹಿಲ್ಸ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾರೆ. ಒಂದು ಬಫರ್ ಲೈನ್ ಕ್ರಿಯೇಟ್ ಆಗಲಿ, ಮ್ಯಾನ್ಮಾರ್ ಅವಾಗ ಇನ್ವೇಡ್ ಮಾಡಲ್ಲ ಅನ್ನೋ ನಂಬಿಕೆ. ಆದ್ರೆ ಮ್ಯಾನ್ಮಾರ್ ತನ್ನ ಇನ್ವೇಷನ್ಸ್ ಅನ್ನ ನಡೆಸ್ತಾನೆ ಹೋಗುತ್ತೆ. 1819 ರಿಂದ 1826 ರ ತನಕ ಮಣಿಪುರ್ ಮ್ಯಾನ್ಮಾರಿನ ಕಂಟ್ರೋಲ್ ಅಂಡರ್ ಅಲ್ಲಿ ಇರುತ್ತೆ. ಅಂದ್ರೆ ಮ್ಯಾನ್ಮಾರೇ ಆಳ್ತಾ ಇರುತ್ತೆ ಮಣಿಪುರ್ನ. ಅದರ ನಂತರ ಫಸ್ಟ್ ಆಂಗ್ಲೋ ಬರ್ಮೀಸ್ ವಾರ್ ಆಗುತ್ತೆ. ಬ್ರಿಟಿಷರ್ಸ್ ಫೈಟ್ ಮಾಡ್ತಾರೆ ಮಣಿಪುರ್ ಪರವಾಗಿ, ಬರ್ಮಾನ ಸೋಲಿಸ್ತಾರೆ. ಹಾಗೆ ಬರ್ಮಾ ಹೊರಗೆ ಹೋಗುತ್ತೆ, ಆದ್ರೆ ಮಣಿಪುರ್ ಬ್ರಿಟಿಷ್ ಪ್ರೊಟೆಕ್ಟರೇಟ್ ಸ್ಟೇಟ್ ಅಂತ ಹೇಳಿ ಆಗುತ್ತೆ. 1891ನಲ್ಲಿ ಮಣಿಪುರಿ ರಾಯಲ್ಸ್ ಬ್ರಿಟಿಷ್ ವಿರುದ್ಧ ದಂಗೆ ಹೇಳ್ತಾರೆ. ಆಗ ಫಸ್ಟ್ ಆಂಗ್ಲೋ ಮಣಿಪುರ್ ವಾರ್ ಆಗುತ್ತೆ. ಬ್ರಿಟಿಷರ್ಸ್ ಮಣಿಪುರಿ ರಾಯಲ್ಸ್ ನ ಸೋಲಿಸ್ತಾರೆ. ಆಗ ಬ್ರಿಟಿಷರ್ಸ್ ಏನ್ ಮಾಡ್ತಾರೆ ಅಂದ್ರೆ, 5 ವರ್ಷದ ಒಬ್ಬ ಹುಡುಗನ್ನ ಚೂಡಾಚಂದ್ ಅಂತ ಹೇಳಿ ಅವನನ್ನ ರಾಜ ಅಂತ ಹೇಳಿ ಡಿಕ್ಲೇರ್ ಮಾಡ್ತಾರೆ. ಅಂದ್ರೆ ಬ್ರಿಟಿಷರ್ಸೇ ಆಳ್ತಿರ್ತಾರೆ, ಹೆಸರಿಗೆ ಚೂಡಾಚಂದ್ ಅಂತ ಹೇಳಿ ಒಬ್ಬ ರಾಜ ಅಂತ ಹೇಳಿ ಇರ್ತಾನೆ. ಅದರ ನಂತರ ಇದು ವ್ಯವಹಾರ ನಡೀತಿರುತ್ತೆ. ಆವಾಗವಾಗ ನಾಗಾಸ್ ರೇಡ್ ಮಾಡ್ತಿರ್ತಾರೆ, ಕುಕೀಸ್ ಮೈತೈ ಮೇಲೆ ರೇಡ್ ಮಾಡ್ತಿರ್ತಾರೆ. ಆದ್ರೆ ಬ್ರಿಟಿಷ್ ಫೋರ್ಸಸ್ ಅಲ್ಲಿ ಇರ್ತವೆ. ಅಷ್ಟು ನಂತರ 1917 ಹೊತ್ತಿಗೆ ಫಸ್ಟ್ ವರ್ಲ್ಡ್ ವಾರ್ ಶುರುವಾಗುತ್ತೆ. ಬ್ರಿಟಿಷರ್ಸ್ ನಮಗ್ ಸೈನಿಕರನ್ನು ಕೊಡಿ ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲ ಪ್ರೊಟೆಕ್ಟರೇಟ್ ಸ್ಟೇಟ್ಸ್ ಹತ್ರ ಕೇಳ್ತಾರೆ, ಹಾಗೆ ಮಣಿಪುರ್ ಹತ್ರ ಕೇಳ್ತಾರೆ, ಮೈತೈ ಕಮ್ಯುನಿಟಿ ಹತ್ರ ಕೇಳ್ತಾರೆ, ನಾಗಾಸ್ ನ ಕೇಳ್ತಾರೆ. ಅವರಿಬ್ರು ಜಾಯಿನ್ ಆಗ್ತಾರೆ ಬ್ರಿಟಿಷರ್ಸ್ ನ ವರ್ಲ್ಡ್ ವಾರ್ 1 ಅಲ್ಲಿ. ಆದ್ರೆ ಕುಕಿ ಕಮ್ಯುನಿಟಿ ಅವರು ನಾವು ಜಾಯಿನ್ ಆಗಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಆವಾಗವಾಗ ಮೈತೈ ಕಮ್ಯುನಿಟಿ ಮೇಲೆ ರೇಡ್ ನ ಮಾಡ್ತಾನೆ ಇರ್ತಾರೆ. ಆಗ ಬ್ರಿಟಿಷ್ ಇಂಡಿಯನ್ ಆರ್ಮಿನ ನಾವು ಮಾರ್ಚ್ ಇನ್ ಮಾಡ್ತೀವಿ, ಕುಕೀಸ್ ಮೇಲೆ ಅಟ್ಯಾಕ್ ಮಾಡ್ತೀವಿ. 2 ವರ್ಷ ನಡೆಯುತ್ತೆ ಇದು. ಕುಕೀಸ್ ನ ಇನ್ನೂ ಕಾಡೊಳಗೆ ಗುಡ್ಡಗಾಡು ಪ್ರದೇಶಕ್ಕೆ ದೂಡ್ಬಿಡ್ತೀವಿ. ನಂತರ 1947ನಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ, ಮಣಿಪುರ್ ಇಂಡಿಯಾಗೆ ಎಕ್ಸೀಡ್ ಆಗ್ಬಿಡುತ್ತೆ. ಆದ್ರೆ 1949 ಹೊತ್ತಿಗೆ ಈ ಮಣಿಪುರ್ ಯಾರು ಎಕ್ಸೀಡ್ ಆಗಿರ್ತಾರೆ ಅವರು ನಾವೇ ಒಂದು ಇಂಡಿಪೆಂಡೆಂಟ್ ರಾಜ್ಯ ಮುಂಚಿನ ತರ ಇದ್ರೆ ಒಳ್ಳೇದು ಅಂತ ಹೇಳಿ ಅನ್ಸುತ್ತೆ, ಇನ್ಸರ್ಜೆನ್ಸಿ ಶುರು ಮಾಡ್ಕೊಳ್ತಾರೆ. ಅದೇ ಟೈಮ್ಗೆ ನಾಗಾಸ್ ನಮಗೆ ಸಪರೇಟ್ ಒಂದು ದೇಶ ಕೊಡಿ ಅಂತ ಹೇಳಿ ಅವ್ರು ಇನ್ಸರ್ಜೆನ್ಸಿ ಶುರು ಮಾಡ್ಕೊಳ್ತಾರೆ. ಕುಕಿ ಕಮ್ಯುನಿಟಿ ಅವರು ನಮಗೆ ಕುಕಿ ಲ್ಯಾಂಡ್ ಅಂತ ಹೇಳಿ ಒಂದು ಸಪರೇಟ್ ಸ್ಟೇಟ್ ಕೊಡಿ ಅಂತ ಹೇಳ್ಬಿಟ್ಟು ಅವರು ಇನ್ಸರ್ಜೆನ್ಸಿ ಶುರು ಮಾಡ್ಕೊಳ್ತಾರೆ. ಈ ಮೂರೂ ಕಮ್ಯುನಿಟಿ ಅವರು ಇನ್ಸರ್ಜೆನ್ಸಿಯನ್ನು ಶುರು ಮಾಡ್ತಾರೆ. 1949ನಲ್ಲಿ ಮಣಿಪುರ್ನ ನಾವು ಯೂನಿಯನ್ ಟೆರಿಟರಿ ಅಂತ ಹೇಳಿ ಡಿಕ್ಲೇರ್ ಮಾಡ್ಬಿಡ್ತೀವಿ. ಸೊ ಬೇಸಿಕಲಿ ಮಣಿಪುರ್ ಅಂತ ಹೇಳಿದ ತಕ್ಷಣ ಅಲ್ಲಿ 10% ಇಂಫಾಲ್ ವ್ಯಾಲಿ ಏನಿದೆ ಅಲ್ಲಿ ಮೈತೈ ಕಮ್ಯುನಿಟಿ ಅವರು ಇದ್ದಾರೆ. ಆ 10% ಜಾಗದಲ್ಲಿ ಮಣಿಪುರಿನ 53% ಪಾಪ್ಯುಲೇಷನ್ ಮೈತೈ ಕಮ್ಯುನಿಟಿ ಅವರು ಆಗ್ತಾರೆ. ಉಳಿದ್ರ 40% ಪಾಪ್ಯುಲೇಷನ್ ಏನಿದೆ ಅವ್ರ ಹತ್ರ 90% ಲ್ಯಾಂಡ್ ಇದೆ. ಯಾವುದು? ನಾಗಾ ಮತ್ತೆ ಕುಕಿ ದೊಡ್ಡ ಟ್ರೈಬ್ಗಳು, ಮತ್ತೆ ಉಳಿದ 7% ಅಲ್ಲಿ ಸಣ್ಣ ಪುಟ್ಟ ಬೇರೆ ಬೇರೆ ಟ್ರೈಬಲ್ಸ್ ಇದ್ದಾರೆ. ಸೊ ಬೇಸಿಕಲಿ ಮಣಿಪುರ್ ಅಂತ ಹೇಳಿ ಹೇಳಿದ ತಕ್ಷಣ ನಾಗಾಸು, ಕುಕೀಸ್ ಮತ್ತೆ ಮೈತೈ ಕಮ್ಯುನಿಟಿ ಅವರು. ಇದು ಮಣಿಪುರದ ಹಿಸ್ಟ್ರಿನ ಎಕ್ಸ್ಪ್ಲೈನ್ ಮಾಡುತ್ತೆ.
ಎರಡನೇ ವಿಷಯ ಅಂತ ಹೇಳಿ ಬಂದಾಗ ನಾವು ಜಿಯೋಗ್ರಫಿ ಜಿಯೋಗ್ರಫಿನ ಯಾಕೆ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾರ್ತ್ ಈಸ್ಟರ್ನ್ ಸ್ಟೇಟ್ ನಾವು ನೋಡಿದ್ರೆ ಮೇಲ್ಗಡೆ ಮಿಜೋರಾಂ ಮಣಿಪುರ್ ತ್ರಿಪುರ ಮೂರು ಸ್ಟೇಟ್ಸ್ ಜೊತೆ ಮ್ಯಾನ್ಮಾರ್ ಕಾಮನ್ ಬಾರ್ಡರ್ ಇದೆ. ಸಾಧಾರಣ 1600 ಕಿಲೋಮೀಟರ್ ಅಷ್ಟು ಬಾರ್ಡರ್ನ ನಾವು ಮ್ಯಾನ್ಮಾರ್ ಜೊತೆ ಇಟ್ಕೊಂಡಿದೀವಿ. ಆದ್ರೆ ನಾವು ವೆಸ್ಟ್ ಅಲ್ಲಿ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ನೋಡಿದ್ರೆ ಚಂದ ಫೆನ್ಸ್ ಮಾಡಿಬಿಟ್ಟಿದೀವಿ, ಇಂಟರ್ನ್ಯಾಷನಲ್ ಬಾರ್ಡರ್ ಮಾರ್ಕ್ ಆಗ್ಬಿಟ್ಟಿದೆ. ಆದ್ರೆ ಈಸ್ಟ್ ಅಲ್ಲಿ ಈಗ ಇಂಟರ್ನ್ಯಾಷನಲ್ ಬಾರ್ಡರ್ ಮಾರ್ಕ್ ಆಗಿಲ್ಲ, ಪೋರಸ್ ಬಾರ್ಡರ್. ಮತ್ತೆ 1968 ಅಲ್ಲಿ ಮ್ಯಾನ್ಮಾರ್ ಮತ್ತೆ ಗವರ್ಮೆಂಟ್ ಆಫ್ ಇಂಡಿಯಾ ಒಂದು ಡೀಲ್ ಮಾಡ್ಕೊಂಡಿದೆ. ಏನು ಅಂತ ಹೇಳಿದ್ರೆ 40 ಕಿಲೋಮೀಟರ್ ತನಕ ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಹೇಳಿ ಏನ್ ಇಮ್ಯಾಜಿನರಿ ಲೈನ್ ಇದೆ, ಅಲ್ಲಿ ಹಳ್ಳಿಗಳಿದಾವೆ ಬಾರ್ಡರ್ ಅಲ್ಲಿ. ಈ ಕಡೆಯಿಂದ 40 ಕಿಲೋಮೀಟರ್ ಆ ಕಡೆ ಅಥವಾ ಆ ಕಡೆಯಿಂದ 40 ಕಿಲೋಮೀಟರ್ ಈ ಕಡೆ ಯಾರು ಬೇಕಾದ್ರೂ ಹೋಗಿ ಬರಬಹುದು. ಅದಕ್ಕೆ ಯಾವುದೇ ರೀತಿಯ ಪಾಸ್ಪೋರ್ಟ್ ವೀಸಾ ಏನು ಬೇಡ ಅಂತ ಹೇಳಿ ಎಗ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ನಾವೆಲ್ಲರೂ ಆನರ್ ಮಾಡ್ತಾ ಇದೀವಿ. ಹೀಗಿರ್ಬೇಕಾರೆ ಮ್ಯಾನ್ಮಾರ್ ಏನಿದೆ ಅದು ನಮ್ಮಷ್ಟು ಸ್ಟೇಬಲ್ ಡೆಮೋಕ್ರಸಿ ಅಥವಾ ಗವರ್ಮೆಂಟ್ ಅಲ್ಲಿ ಇಲ್ಲ. ಅಲ್ಲಿ ಸಿವಿಲಿಯನ್ ಗವರ್ಮೆಂಟ್ ಇರುತ್ತೆ, ಇದ್ದಕ್ಕಿದ್ದ ಹಾಗೆ ಮಿಲಿಟರಿ ರೂಲ್ ಬರುತ್ತೆ ಅಲ್ಲಿ. ಹಾಗಾಗಿ ಏನಾಗಿದೆ, ಮ್ಯಾನ್ಮಾರ್ ಇಂದ ತುಂಬಾ ಜನ ಇನ್ಫ್ಲೋ. ಈಗ ಮಣಿಪುರ್ ಜೊತೆ ಸಾಧಾರಣ 398 ಕಿಲೋಮೀಟರ್ಸ್ ನಾವು ಮ್ಯಾನ್ಮಾರ್ ಜೊತೆ ಬಾರ್ಡರ್ ಶೇರ್ ಮಾಡ್ತಾ ಇದೀವಿ. ಸೊ ಅಕ್ರಾಸ್ ಸ್ಟೇಟ್ಸ್ ಏನಾಗ್ತಿದೆ, ಮಣಿಪುರ್ ಮ್ಯಾನ್ಮಾರ್ ಇಂದ ರೆಫ್ಯೂಜೀಸ್ ಇನ್ಫ್ಲೋ ತುಂಬಾ ಹೈ ಇದೆ. ಮತ್ತೆ ರೆಫ್ಯೂಜೀಸ್ ಅಂತ ಹೇಳಿದ್ರೆ 10 ಜನ 20 ಜನ ಅಲ್ಲ, 1000-1500 ಜನ ಒಳಗ್ ಬರ್ತಾ ಇದ್ದಾರೆ. ಒಳಗ್ ಬಂದು ಮೇನ್ ಸ್ಟ್ರೀಮ್ ಸೊಸೈಟಿಯಲ್ಲಿ ಸೇರ್ತಾ ಇದ್ದಾರೆ. ಈಗ 1947 ಅಲ್ಲಿ ಕುಕಿ ಮತ್ತೆ ನಾಗಾ ಟ್ರೈಬ್ಸ್ ಗೆ ST ಸ್ಟೇಟಸ್ ಅನ್ನ ಕೊಟ್ಟಿದ್ದಾರೆ, ಅವರಿಗೆ ಸ್ಪೆಷಲ್ ಪ್ರೊಟೆಕ್ಷನ್ ಸಿಕ್ಬಿಟ್ಟಿದೆ. ಇದರಿಂದಾಗಿ ಏನಾಗಿದೆ ಅಂತ ಹೇಳಿದ್ರೆ, ಈ ಮೈತೈ ಕಮ್ಯುನಿಟಿ ಅವರು ಯಾರು ಬೇಸಿಕಲಿ ಅಲ್ಲಿದ್ದವರು, ಅವ್ರಿಗೆ ಕಾಡಲ್ಲಿ ಅಥವಾ ಉಳಿದ 90% ಜಾಗದಲ್ಲಿ ಎಲ್ಲೂ ಹೋಗುವ ಹಾಗೆ ಅಂದ್ರೆ ಲ್ಯಾಂಡ್ ಪರ್ಚೇಸ್ ಮಾಡುವ ಹಾಗಿಲ್ಲ. ಆದ್ರೆ ನಾಗಾಸ್ ಮತ್ತೆ ಕುಕೀಸ್ಗೆ ಈ ಲಾಸ್ಟ್ 10% ಇಂಫಾಲ್ ವ್ಯಾಲಿ ಏನಿದೆ, ವ್ಯಾಲಿ ಇರೋ ಜಾಗದಲ್ಲಿ ಅವ್ರು ಬಂದು ಎಸ್ಟಾಬ್ಲಿಷ್ ಆಗ್ಬಹುದು, ಲ್ಯಾಂಡು ತಗೋಬಹುದು. ಇಲ್ಲಿ ಅವರ ಡಿಫರೆನ್ಸಸ್ ಶುರು ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದ್ಸತಿ ST ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ಪ್ರಿವಿಲೇಜಸ್, ಅದಲ್ಲದೇ ರಿಸರ್ವೇಷನ್, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಇರ್ಬೋದು, ಸರ್ಕಾರಿ ಕೆಲಸದಲ್ಲಿರಬಹುದು, ಅಲ್ಲಿ ಮತ್ತೆ ಈ ಡಿಫರೆನ್ಸ್ ಶುರು ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಈ ಇನ್ಫ್ಲಕ್ಸ್ ಮ್ಯಾನ್ಮಾರ್ ಇಂದ. ಮಣಿಪುರ್ ವಾಯ್ಲೆನ್ಸ್ ಏನಿದೆ ಹೊಸದಲ್ಲ, ನಾವು ಹಿಸ್ಟ್ರಿನ ಇಷ್ಟು ಪ್ರಚಾರ ಸಿಕ್ಕಿಲ್ಲ ಅಂತ ಹೇಳಿ ಬಿಟ್ರೆ, ನಾವು 1993 ಅಲ್ಲಿ ನಾಗಾ ಮತ್ತೆ ಕುಕಿ ಕಮ್ಯುನಿಟಿ ಅವ್ರ ಫೈಟ್ ಆಗಿರುತ್ತೆ. ಸಾಧಾರಣ 1.5 ವರ್ಷ ನಡೆಯುತ್ತೆ ಈ ಫೈಟು, ಸಾಧಾರಣ 750 ಜನ ಜೀವ ಕಳ್ಕೊಂಡಿರ್ತಾರೆ. 1997 ಅಲ್ಲಿ ಇದೇ ತರ ಇಂಟರ್ ಕಮ್ಯುನಲ್ ರೈಟ್ಸ್ ಆಗಿರುತ್ತೆ, ಆಗ ಸಾಧಾರಣ 350 ಜನ ಜೀವ ಕಳ್ಕೊಂಡಿರ್ತಾರೆ. 2004 ಸ್ಟೇಟ್ ಗವರ್ಮೆಂಟ್ ಎನ್ಕೌಂಟರ್ ಮಾಡಿ ಸಾಧಾರಣ 1700 ಜನರನ್ನ ಕೊಂದ ಹಾಕಿದ್ದಾರೆ. ಅದ್ರ ಬಗ್ಗೆ ಸುಮಾರು SIT ಗಳಾಗಿದಾವೆ, ಆದ್ರೂ ಏನು ಕನ್ಕ್ಲೂಸಿವ್ ಆಗಿ ಬಂದಿಲ್ಲ. ಹಾಗಾಗಿ ಬೇಸಿಕಲಿ ಅಲ್ಲಿಯ ಕಮ್ಯುನಿಟಿಗೆ ಸ್ಟೇಟಿನ ಮೇಲೆ ನಂಬಿಕೆ ಇಲ್ಲ. ಮೈತೈ ಕಮ್ಯುನಿಟಿ ಅವ್ರಿಗೆ ಇವರು ಮಣಿಪುರ್ ಪೊಲೀಸ್ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಕುಕಿ ಕಮ್ಯುನಿಟಿ ಅವ್ರು ಹೇಳ್ತಾರೆ. ಮೈತೈ ಕಮ್ಯುನಿಟಿ ಅವರು ಕುಕಿ ಕಮ್ಯುನಿಟಿಗೆ ಅಸ್ಸಾಂ ರೈಫಲ್ಸ್ ಅವ್ರು ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಆ ಟ್ರಸ್ಟ್ ಡೆಫಿಸಿಟ್ ಕೂಡ ಇದೆ. ಈಗ ಕರೆಂಟ್ಲಿ ಮಣಿಪುರಲ್ಲಿ ಯಾಕೆ ವಯೋಲೆನ್ಸ್ ನಡೀತಿದೆ ಅಂತ ಹೇಳಿದ್ರೆ, 2012 ಮಣಿಪುರ್ ಹೈಕೋರ್ಟ್ ಅಲ್ಲಿ ಒಂದು ಪಿಟಿಷನ್ ಫೈಲ್ ಮಾಡಿರ್ತಾರೆ ಮೈತೈ ಕಮ್ಯುನಿಟಿ ಅವರಿಗೆ ST ಸ್ಟೇಟಸ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಹೈಕೋರ್ಟ್ ಸ್ಟೇಟ್ ಗವರ್ಮೆಂಟ್ ಸೆಂಟ್ರಲ್ ಗವರ್ಮೆಂಟ್ ಯಾರನ್ನು ಕನ್ಸಲ್ಟ್ ಮಾಡದೇನೆ ಒನ್ ಸೈಡೆಡ್ ಆರ್ಡರ್ ಪಾಸ್ ಮಾಡ್ಬಿಡ್ತಾರೆ, 29th April ಒಳಗಡೆ ನೀವು ಮೈತೈ ಕಮ್ಯುನಿಟಿ ಅವರಿಗೆ ST ಸ್ಟೇಟಸ್ ಕೊಡಬೇಕು. ST ಸ್ಟೇಟಸ್ ಕೊಡಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲ, ಅಂದ್ರೆ ಅದು ತುಂಬಾ ಲೆಂದಿ ಪ್ರೋಸೆಸ್, ಅದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗ್ಬೇಕು. ಆದ್ರೆ ಇವ್ರು ಸ್ಟ್ರೇಟ್ ಅವೇ ಜಜ್ಮೆಂಟ್ ಪಾಸ್ ಮಾಡ್ಬಿಡ್ತಾರೆ, ಜನ ರೊಚ್ಚಿಗೆಡ್ತಾರೆ. ಜನ ರೊಚ್ಚಿಗೆದ್ರು ಅಂತ ಹೇಳಿದ ತಕ್ಷಣ ಸ್ಟ್ರೇಟ್ ಅವೇ ರಸ್ತೆಗಿಳಿತಾರೆ. ಅವ್ರೇನ್ ಮಾಡ್ತಾರೆ, ಸಣ್ಣ ಪುಟ್ಟ ಪ್ರೊಟೆಸ್ಟ್ ಗಳು ಶುರು ಆಗ್ತವೆ. ಬೇಸಿಕಲಿ ಈ ಕುಕಿ ಕಮ್ಯುನಿಟಿ ಅವರು ನಾಗಾ ಕಮ್ಯುನಿಟಿ ಅವ್ರು ಏನ್ ಹೇಳೋದು ಅಂತ ಹೇಳಿದ್ರೆ, ಮಣಿಪುರದಲ್ಲಿ 60 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಳಿದಾವೆ, 8 ಡಿಸ್ಟ್ರಿಕ್ಟ್ ಇದಾವೆ, ಅದರಲ್ಲಿ 60 MLA ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಸ್ ಇದಾವೆ. ಅದರಲ್ಲಿ 40 ಸೀಟ್ ಆಲ್ರೆಡಿ ಮೈತೈ ಕಮ್ಯುನಿಟಿ ಅವ್ರದ್ದು ಇದೆ. ಆಲ್ರೆಡಿ OBC ಸ್ಟೇಟಸ್ ನ ಮೈತೈ ಕಮ್ಯುನಿಟಿ ಕೊಟ್ಟಿದ್ದಾರೆ. ಮತ್ತೆ ಯಾಕೆ ನೀವು ST ಸ್ಟೇಟಸ್ ನ ಡಿಮಾಂಡ್ ಮಾಡ್ತೀರಿ, ನಮಗೆ ಯಾಕೆ ಅನ್ಯಾಯ ಮಾಡ್ತೀರಿ ಅಂತ ಹೇಳಿ ನಾಗಾ ಮತ್ತೆ ಕುಕಿ ಟ್ರೈಬ್ಸ್ ಈ ಪರ್ಟಿಕ್ಯುಲರ್ ಜಜ್ಮೆಂಟ್ ಗೆ ತಕ್ಕ ಹಾಗೆ 28 ಏಪ್ರಿಲ್ಗೆ ಒಂದು ಸಣ್ಣ ಮಟ್ಟದ ಪ್ರೊಟೆಸ್ಟ್ ಸೇರಿರ್ತಾರೆ.
ಆಗ ಪ್ರಚಾರ ಆಗುತ್ತೆ ಏನು ಅಂತ ಹೇಳಿದ್ರೆ ಮ್ಯಾನ್ಮರಿಂದ ತಪ್ಪಿಸ್ ಇಲ್ಲಿಗೆ ಬರ್ತಿರೋ ರೆಫ್ಯೂಜೀಸ್ ಮಣಿಪುರದ ಕಾಡಲ್ಲಿ ಯಾರು ಸೆಟ್ಲ್ ಆಗಿದ್ದಾರೆ ಸಾಧಾರಣ 58 ಕ್ಯಾಂಪ್ ಇದಾವ ಅವ್ರದ್ದು ಕಾಡಲ್ಲಿ ಅದನ್ನ ಲೀಗಲ್ ಅಂತ ಹೇಳಿ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ರೂಮರ್ ಹಬ್ಬಿಡುತ್ತೆ. ಅಷ್ಟೊತ್ತಿಗೆ ಮೈತೈ ಕಮ್ಯುನಿಟಿ ಅವರು ಪ್ರೊಟೆಸ್ಟ್ ಇಳಿತಾರೆ ಅದ್ ಹೇಗೆ ಇದ್ ಮಾಡ್ಬಿಡ್ರಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಡೆಮೋಗ್ರಫಿ ಚೇಂಜ್ ಆಗ್ಬಿಡುತ್ತೆ ಅಂತ ಹೇಳಿ ಕುಕ್ಕಿ ಕಮ್ಯುನಿಟಿ ಅವರು ಜಾಸ್ತಿ ಆಗ್ಬಿಡ್ತಾರೆ. ನಮ್ದು ನಮ್ಮ ದೇಶ ನಮ್ಮ ಸ್ಟೇಟ್ ಅಲ್ಲಿ ನಮ್ದೇ ಕಲ್ಚರ್ ಟ್ರೆಡಿಷನ್ ಅನ್ನೋದು ನಾವು ಮೈನಾರಿಟಿ ಆಗ್ಬಿಡ್ತೀವಿ ಅಂತ ಹೇಳಿ ಅವರು ರೋಡ್ ಪ್ರೊಟೆಸ್ಟ್ ಗಿಳಿತಾರೆ. ಥರ್ಡ್ ಮೇ ಏನಾಗುತ್ತೆ, ಆಲ್ ಇಂಡಿಯಾ ಟ್ರೈಬಲ್ ಸ್ಟೂಡೆಂಟ್ಸ್ ಯೂನಿಯನ್ ಮಣಿಪುರ್ ಇವರು ಪ್ರೊಟೆಸ್ಟ್ಗೆ ಅಂತ ಹೇಳಿ 60,000 ಜನ ಒಟ್ಟಾಗಿರ್ತಾರೆ. ಆಗ ಇನ್ನೊಂದು ರೂಮರ್ ಸ್ಪ್ರೆಡ್ ಆಗುತ್ತೆ, ಮೈತೈ ಕಮ್ಯುನಿಟಿ ಅವರು ಕುಕ್ಕಿ ಕಮ್ಯುನಿಟಿಯ ಇದಕ್ಕೆ ಎಸ್ಟಾಬ್ಲಿಷ್ಮೆಂಟ್ ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳ್ಬಿಟ್ಟು ಅದು ಮಾಬ್ ಮೆಂಟಾಲಿಟಿ ಅಂತ ಹೇಳಿದ್ರೆ ಹೌದು ಇಲ್ಲ ಏನು ವೆರಿಫೈ ಮಾಡಲ್ಲ, ಅವರು ರಿಟಾಲಿಯೇಟ್ ಮಾಡ್ತಾರೆ, ಮೈತೈ ಕಮ್ಯುನಿಟಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಮಿನಿಸ್ಟರ್ ಮನೆಗಳನ್ನ ಸುಟ್ಟು ಹಾಕ್ತಾರೆ, IRS ಆಫೀಸರ್ಸ್ ಇಬ್ಬರನ್ನ ಕೊಂದಾಕ್ತಾರೆ. ಒಂದ್ಸತಿ ಈ ಪ್ರೊಟೆಸ್ಟ್ ಎಲ್ಲ ಶುರುವಾಗಿ ಸ್ನೋಬಾಲ್ ಆಗಕ್ ಶುರುವಾದಾಗ ಆ ಪ್ರೊಟೆಸ್ಟರ್ಸ್ ಏನ್ ಮಾಡ್ತಾರೆ, ಸ್ಟೇಟ್ ಆರ್ಮರಿನ ಲೂಟ್ ಮಾಡ್ಬಿಡ್ತಾರೆ. ಸ್ಟೇಟ್ ಆರ್ಮರಿ ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲಾ ರೀತಿಯ ವೆಪನ್ಸ್ ಇರ್ತವೆ, ಆಟೋಮೆಟಿಕ್ ರೈಫಲ್ಸ್ ಇರಬಹುದು, ಬೋಲ್ಟ್ ಆಕ್ಷನ್ ರೈಫಲ್ ಗಳಿರ್ಬೋದು, ಮಾರ್ಟರ್ ಇರಬಹುದು. ಸಾಧಾರಣ 4,000 ರೈಫಲ್ಸ್ ನ ಅವರು ಕತ್ಕೊಂಡು ಹೋಗ್ಬಿಡ್ತಾರೆ. ಸೆಂಟ್ರಲ್ ಕ್ಯಾಬಿನೆಟ್ ಹೋಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತಾರೆ ಜನರ ಹತ್ರ, ನಾವ್ ಏನು ಕೇಸ್ ಹಾಕಲ್ಲ, ನಿಮ್ಮ ಹತ್ರ ತಗೊಂಡು ಹೋಗಿರೋ ವೆಪನ್ಸ್ ವಾಪಸ್ ತಂದು ಕೊಡಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಒಂದು ವೆಪನ್ ಅಂತ ಹೇಳಿದ್ರೆ ಅದು ಸಣ್ಣ ಪೆಲೆಟ್ ಗನ್ನಿನ ವೆಪನ್ ಅಲ್ಲ, ಆಟೋಮೆಟಿಕ್ ರೈಫಲ್ ಗಳು. ಹಂಗಾಗಿ ನಾವ್ ಯಾವ್ದು ಕೇಸ್ ಹಾಕಲ್ಲ, ಯಾರು ಏನು ಅಂತಾನು ಕೇಳಲ್ಲ, ಕಲೆಕ್ಷನ್ ಪಾಯಿಂಟ್ ಅಂತ ಹೇಳಿ ಮಾಡ್ತೀವಿ. ನೀವು ತಗೊಂಡು ಹೋಗಿರೋ ವೆಪನ್ಸ್ ನ ದಯವಿಟ್ಟು ತಂದು ವಾಪಸ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ತನಕ 18% ವೆಪನ್ಸ್ ಮಾತ್ರ ರಿಕವರ್ ಆಗಿರೋದು. ಆದ್ರೆ ಈ ವೆಪನ್ಸ್ ಯಾವತ್ತು ಸ್ಟೇಟ್ ಆರ್ಮರಿಯಲ್ಲಿ ವೆಪನ್ ಎಲ್ಲಿರುತ್ತೆ ಅಲ್ಲಿ ಅಮ್ಯುನಿಷನ್ ಇಡಲ್ಲ, ಅದೆರಡು ಬೇರೆ ಬೇರೆ ಜಾಗದಲ್ಲಿ ಇರುತ್ತೆ, ವೆಪನ್ಸ್ ಹೋಗಿದಾವೆ. ಆದ್ರೆ ಮ್ಯಾನ್ಮರಿಂದ ಅಮ್ಯುನಿಷನ್ ಸ್ಮಗಲ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನ್ ಸೋರ್ಸ್ ಇಂದ ರೂಟ್ ಆಗಿರೋ ರೂಮರ್ಸ್ ತುಂಬಾ ಸ್ಪ್ರೆಡ್ ಆಗ್ತಿದೆ ಅಂತ ಹೇಳಿ ಇಂಟೆಲಿಜೆನ್ಸ್ ನವರು ಹೇಳಿದ್ದಾರೆ. ಮತ್ತೆ ಅದ್ ರೂಮರ್ ಏನ್ ಸ್ಪ್ರೆಡ್ ಆಗ್ತಿರೋದು ಅಂತ ಹೇಳಿದ್ರೆ ಮಣಿಪುರ್ ಭಾರತದಿಂದ ಸಪರೇಟ್ ಆಗಕ್ಕೆ ಜನ ಪ್ರೊಟೆಸ್ಟ್ ಮಾಡ್ತಿರೋದು ಅಂತ ಹೇಳಿ ಪ್ರಚಾರ ಆಗ್ತಾ ಇದೆ. ಆದ್ರೆ ಇವೆಲ್ಲವೂ ವೆಸ್ಟೆಡ್ ಇಂಟ್ರೆಸ್ಟ್ ಗಳು ಮಾಡ್ತಾ ಇರೋ ಪ್ರಚಾರ. ಈ ಪರ್ಟಿಕ್ಯುಲರ್ ರೈಟಿಂಗ್ ಅಲ್ಲಿ ಏನಾಗಿದೆ ಅಂದ್ರೆ ಫಸ್ಟ್ ಮೇ 3rd, 4th, 5th 68 ಜನರ ಡೆತ್ ಆಗಿದೆ. ಮೇ ತಿಂಗಳಲ್ಲಿ 107 ಜನರ ಡೆತ್ ಆಗಿದೆ, ಜೂನ್ ತಿಂಗಳಲ್ಲಿ 30 ಜನರ ಡೆತ್ ಆಗಿದೆ, ಜುಲೈಯಲ್ಲಿ 15 ಜನರ ಡೆತ್ ಆಗಿದೆ, ಆಗಸ್ಟ್ ಅಲ್ಲಿ ಇಲ್ಲಿಯ ತನಕ 4 ಜನರ ಡೆತ್ ಆಗಿದೆ. ಆರ್ಡರ್ ಆಫ್ ಬಿಸ್ನೆಸ್ ಏನು ಅಂತ ಹೇಳಿದ್ರೆ ಫಸ್ಟಿಗೆ ರಾಯಿಟಿಂಗ್ ಕಂಟ್ರೋಲ್ ಮಾಡುವಂಥದ್ದು. ಮಣಿಪುರ್ ಅಂತ ಹೇಳಿದ ತಕ್ಷಣ ಅದು ತುಂಬಾ ಸಣ್ಣ ಸ್ಟೇಟ್, ನಮ್ ತರದ ಪೊಲೀಸ್ ಫೋರ್ಸ್ ಅಲ್ಲಿಲ್ಲ, ರಿಸೋರ್ಸಸ್ ಕೂಡ ಅಲ್ಲಿಯ ಗವರ್ಮೆಂಟ್ ಹತ್ರ ಇಲ್ಲ. ಹಾಗಾಗಿ ಅದು ಸ್ಟ್ರೇಟ್ ಅದೇ ಸೆಂಟ್ರಲ್ ಗವರ್ಮೆಂಟ್ ಏನ ಜವಾಬ್ದಾರಿ ಆಗುತ್ತೆ. ಈ ರಾಯಿಟಿಂಗ್ ಶುರು ಆಗಿದೆ ನಿಜ, ಆದ್ರೆ ಗವರ್ಮೆಂಟ್ ಅದನ್ನ ಕಂಟ್ರೋಲ್ ಕೂಡ ಮಾಡಿದೆ. ಹೇಗ್ ಮಾಡಿದೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚಿಕೊಳ್ಳೇಬೇಕಾಗುತ್ತೆ. ಥರ್ಡ್ ಗೆ ಈ ವೈಲೆನ್ಸ್ ಶುರು ಆಗಿದ್ರೆ ಫೋರ್ತ್ ಹೊತ್ತಿಗೆ ಏರ್ಫೋರ್ಸ್ ಪ್ಲೇನ್ ಅಲ್ಲಿ ಸಾಧಾರಣ 36,000 ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಅನ್ನ ಪರ್ಸನಲ್ ನ ಮಣಿಪುರಲ್ಲಿ ಡಿಪ್ಲಾಯ್ ಮಾಡಿದ್ದಾರೆ. ಅದರಲ್ಲಿ BSF ಇದಾರೆ, CRPF ಇದಾರೆ, ಆರ್ಮಿ ಡಿಪ್ಲಾಯ್ ಮಾಡಿದ್ದಾರೆ, ಅಸ್ಸಾಂ ರೈಫಲ್ಸ್ ಅನ್ನ ಡಿಪ್ಲಾಯ್ ಮಾಡಿದ್ದಾರೆ, ಮತ್ತೆ ಮಣಿಪುರ್ ಲೋಕಲ್ ಪೊಲೀಸು ಇದಾರೆ. ರಾಯಿಟಿಂಗ್ ಅಂತ ಹೇಳಿದ ತಕ್ಷಣ ಕಂಟ್ರೋಲ್ ಮಾಡೋದು ನಮಗೆ ತುಂಬಾ ದೊಡ್ಡ ವಿಷಯ ಅಲ್ಲ. ನಾವು ಫೋರ್ಸ್ ನ ಯೂಸ್ ಮಾಡಿದ್ರೆ ರಾತ್ರೋರಾತ್ರಿ ರಾಯಿಟಿಂಗ್ ನ ಕಂಟ್ರೋಲ್ ಮಾಡಬಹುದು, ಆದ್ರೆ ಗುಂಡು ಹೊಡಿಬೇಕು ಅಂತ ಹೇಳಿ ಆದ್ರೆ ಅವ್ರು ನಮ್ದೇ ಜನ. ಫೋರ್ಸ್ ನ ಯೂಸ್ ಮಾಡಿ ನಾವು ನಮ್ ಜನರನ್ನೇ ದೂರ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ಈಗ ಏನ್ ಮಾಡಿದ್ದಾರೆ ಬೇಸಿಕಲಿ ಅಂತ ಹೇಳಿದ್ರೆ, ಈ ವ್ಯಾಲಿ ಮತ್ತೆ ಹಿಲ್ಲಿ ಏರಿಯಾದ ಮಧ್ಯ ಒಂದು ಬಫರ್ ರೀಜನ್ ಅಂತ ಹೇಳಿ ಮಾಡಿಕೊಂಡು ಅಕ್ರಾಸ್ ಆ ಎಲ್ಲಾ ಜಾಗದಲ್ಲೂ ಪೊಲೀಸ್ ಫೋರ್ಸಸ್ ಅನ್ನ ಡಿಪ್ಲಾಯ್ ಮಾಡಿದ್ದಾರೆ. ಆಗ ಸೊ ದಟ್ ಈ ಕುಕ್ಕಿ ಕಮ್ಯುನಿಟಿ ಅವರು ಮೈತೈ ಕಮ್ಯುನಿಟಿ ಅವರು ಇರೋ ಜಾಗಕ್ಕೆ ಬರಬಾರದು, ಮೈತೈ ಕಮ್ಯುನಿಟಿ ಅವರು ಆ ಕಡೆ ಹೋಗದೆ ಇರೋ ಸಿಟ್ಟಿದೆ ಜನರ ಮಧ್ಯದಲ್ಲಿ, ಅವರು ಅದು ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿಲಿ ಇದೆ, ಆದ್ರೆ ಅದನ್ನ ಕಂಟ್ರೋಲ್ ಮಾಡಿದ್ದಾರೆ. ಇದಲ್ಲದೆ ಗವರ್ಮೆಂಟ್ ಏನ್ ಮಾಡಬಹುದು, ನಾ ಹೇಳಿದೆ ಫಸ್ಟ್ ಗೆ ಪೋರಸ್ ಬಾರ್ಡರ್ ಇದೆ ಅಂತ ಹೇಳ್ಬಿಟ್ಟು. ಸಾಧಾರಣ 1,600 ಕಿಲೋಮೀಟರ್ ನಮ್ಮ ಬೌಂಡ್ರಿ ಮ್ಯಾನ್ಮಾರ್ ಜೊತೆ ಏನಿದೆ ಅದು ಕಂಪ್ಲೀಟ್ಲಿ ಪೋರಸ್ ಇರೋದು. ಅದಕ್ಕೆ ಟ್ರಯಲ್ ಫೆನ್ಸಿಂಗ್ ಅಂತ ಹೇಳಿ ಶುರು ಮಾಡಿದ್ದಾರೆ, 10 ಕಿಲೋಮೀಟರ್ ಫೆನ್ಸಿಂಗ್ ನ ಮಾಡಿ ಮುಗಿಸಿದ್ದಾರೆ. 60 ಕಿಲೋಮೀಟರ್ ಫೆನ್ಸಿಂಗ್ ನಡೀತಾ ಇದೆ, ಉಳಿದ 600 ಕಿಲೋಮೀಟರ್ ಸರ್ವೆ ನಡೀತಿದೆ. ಅ ಫ್ಯೂ ಇಯರ್ಸ್ ಡೌನ್ ದ ಲೈನ್ ಇಡೀ ಇಂಟರ್ನ್ಯಾಷನಲ್ ಬಾರ್ಡರ್ ನ ನಾವು ಫೆನ್ಸ್ ಮಾಡ್ತೀವಿ ಅಂತ ಹೇಳಿ ಗವರ್ಮೆಂಟ್ ಹೇಳಿದೆ. ಅದರ ನಂತರ
ಯಾರು ಅಲ್ಲಿಂದ ರೆಫ್ಯೂಜೀಸ್ ಬಂದಿದ್ದಾರೆ ಅವ್ರನ್ನ ಅವ್ರ ಡೇಟಾ ಬೇಸ್ ನ ಸ್ಟೋರ್ ಮಾಡ್ಕೊಳ್ತಾ ಇದೆ. ಈಗ ಅವ್ರ ಫಿಂಗರ್ ಪ್ರಿಂಟ್ಸ್ ಇರ್ಬೋದು, ಐರಿಸ್ ಸ್ಕ್ಯಾನ್ ಇರ್ಬೋದು, ಅದನ್ನೆಲ್ಲ ಡೇಟಾ ಬೇಸ್ ಕಲೆಕ್ಟ್ ಮಾಡ್ಕೊಂಡು ಅವರು ಸೋ ದಟ್ ಮುಂದೆ ನಾವ್ ಇಲ್ಲಿಯವರೇ ಅಂತ ಹೇಳಿ ನಮ್ಮ ಮೇನ್ ಸ್ಟ್ರೀಮ್ ಪಾಪ್ಯುಲೇಷನ್ ಜೊತೆ ಸೇರ್ಕೊಳ್ಳದೆ ಇರೋ ತರ ಹೇಗೆ ಡೇಟಾ ಬೇಸ್ ಮೇಂಟೈನ್ ಮಾಡಬೇಕು ಆ ಕೆಲಸನ ಈ ವರ್ಷದ ಜಾನ್ವರಿ ಶುರು ಮಾಡಿದ್ದಾರೆ. ಈಗ ಇನ್ನೂ ಸ್ಪೀಡ್ ಅಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಯೂನಿಫೈಡ್ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ ಅಂತ ಹೇಳಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ದಟ್ ಅಲ್ಲಿ ನಾನು ಈಗಾಗಲೇ ಹೇಳಿದೆ, 5 ತರದ ಆರ್ಮ್ ಫೋರ್ಸಸ್ ಅನ್ನ ಅಥವಾ ಪೊಲೀಸ್ ಫೋರ್ಸಸ್ ಅನ್ನ ಡಿಪ್ಲಾಯ್ ಮಾಡಿರೋದ್ರಿಂದ ಅವ್ರ ಮಧ್ಯೆ ಕೋಆರ್ಡಿನೇಷನ್ ಇರಬೇಕು, ಸಿಂಕ್ರೋನೈಸೇಷನ್ ಇರಬೇಕು ಅವ್ರು ಮಾಡೋ ಕೆಲಸದಲ್ಲಿ ಅಂತ ಹೇಳಿ ಒಂದು ಯೂನಿಫೈಡ್ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ ಅಂತ ಹೇಳಿ ಮಾಡಿದ್ದಾರೆ. 14,000 ಜನರನ್ನ ಅರೆಸ್ಟ್ ಮಾಡಿದ್ದಾರೆ, 1,106 ಎಫ್ಐಆರ್ ಗಳು ಫೈಲ್ ಆಗಿದ್ದಾವೆ. ಒಂದು ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ ಹೇಳಿ ಮಾಡಿ ಒಂದು ರಿಟೈರ್ಡ್ ಹೈಕೋರ್ಟ್ ಜಡ್ಜಿನ ಚೇರ್ಮನ್ಶಿಪ್ ಅಲ್ಲಿ ಒಬ್ಬ ಐಎಎಸ್ ಮತ್ತು ಒಬ್ಬ ಐಪಿಎಸ್ ಆಫೀಸರ್ ನ ಹಾಕಿ ಒಂದು ಕಮಿಟಿ ಮಾಡಿದ್ದಾರೆ. ಯಾಕೆ ಈ ವಯಲೆನ್ಸ್ ಆಯ್ತು ಅಂತ ಹೇಳಿ ಇದ್ ಮಾಡಿ ಗವರ್ಮೆಂಟ್ ಗೆ ಸ್ಟಡಿ ಮಾಡಿ ಗವರ್ಮೆಂಟ್ ಗೆ ರೆಕಮೆಂಡೇಶನ್ಸ್ ನ ಕೊಡಿ ಅಂತ ಹೇಳ್ಬಿಟ್ಟು. ಹಾಗೆ ಡೆಮೋಕ್ರಸಿ ಅಂತ ಹೇಳಿ ಹೇಳಿದ್ರೆ ನಮ್ಗೆ ಪದೇ ಪದೇ ಇಂತಹ ಟೆಸ್ಟಿಂಗ್ ಟೈಮ್ಸ್ ಬರ್ತಾ ಇರ್ತವೆ, ಆದ್ರೆ ಅದನ್ನ ನಾವು ತುಳಿದು ಅದ್ರ ಮೇಲೆ ಎದ್ ನಿಂತಾಗ್ಲೇ ನಮ್ಮ ಡೆಮೋಕ್ರಸಿ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗೋದು. ಹಾಗೆ ಈ ಮಣಿಪುರ್ ವಯಲೆನ್ಸ್ ಬಗ್ಗೆ ಕ್ಲಾರಿಟಿ ಈ ವಿಡಿಯೋ ಮುಖಾಂತರ ನಾನು ಕೊಟ್ಟಿದ್ದೀನಿ ಅಂತ ಹೇಳಿ ಅನ್ಕೊಂತೀನಿ. ಎಲ್ರಿಗೂ ನಮಸ್ಕಾರ, ಜೈ ಹಿಂದ್.